ಅದು ಬಡ ಮಕ್ಕಳಿಗಾಗಿರುವ ವಸತಿ ಶಾಲೆ. ದೂರದ ಊರಿನಿಂದ ಬಂದು ಸರ್ಕಾರದಿಂದ ಬಡ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ದೊರೆಯಲಿ ಎಂಬ ಉದ್ದೇಶಕ್ಕಾಗಿ ವಸತಿ ಶಾಲೆಗೆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಮೊರಾರ್ಜಿ ಶಾಲೆಗಳಿಗೆ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡಿದ್ರು, ಅದು ಮಕ್ಕಳಿಗೆ ಮುಟ್ತಾ ಇಲ್ಲ. ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವಂತಹ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಇಳಿದ ಸ್ಟೋರಿ ಇಲ್ಲಿದೆ ನೋಡಿ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಬಾವಿ ಪಟ್ಟಣದಲ್ಲಿರುವ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ದೂರದ ಊರಿನ ಮಕ್ಕಳು ಶಿಕ್ಷಣ ಕಲಿಯಲು ಆಯ್ಕೆಗೊಂಡ ಶಾಲೆಯಾಗಿದೆ. ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕಲಿಯಬೇಕಾದ ಮಕ್ಕಳು ಇಂದು ಪ್ರತಿಭಟನೆಗೆ ಇಳಿದಿದ್ದು ಮಾತ್ರ ವಿಪರ್ಯಾಸವಾಗಿದೆ. ಸುಮಾರು 250 ಮಕ್ಕಳಿರುವ ಈ ಶಾಲೆಯಲ್ಲಿ ಮಕ್ಕಳಿಗೆ ಮೂಲ ಸೌಕರ್ಯಗಳನ್ನು ನೀಡದೆ ಕಳೆದ ಒಂದು ವರ್ಷದಿಂದಲೂ ಕೂಡ ನರಕಯಾತನೆಯಲ್ಲಿ ಶಿಕ್ಷಣ ಕಲಿಯುವ ವಾತಾವರಣ ಈ ಶಾಲೆಯಲ್ಲಿ ನಿರ್ಮಾಣವಾಗಿದೆ. ಸರ್, ನಮಗೆ ಸೋಪ್ ಕಿಟ್ಸ್ ಬಂದಿಲ್ಲ, ಇದು ಬ್ಯಾಟ್ ಬಂದಿಲ್ಲ ಸರ್. ನಾವು ನಿನ್ನೆ ತಾನೇ ಬಜೆಟ್ ಕೇಳಿದ್ವಿ ಸರ್, ನಿನ್ನೆ ಬಜೆಟ್ ಕೊಡ್ತಾ ಇದ್ದೆ ಸರ್, ನಿನ್ನೆ ನಾವು ಅದರ ಸಂಬಂಧ ಇದ್ದೀವಿ ಸರ್, ಇವತ್ತು ಕೇಳಕ್ ಹೋದ್ರೆ ಕೊಡಲ್ಲ ನಮಗೆ ಬಂದಿದ್ದಿಲ್ಲ ಬಜೆಟ್ ಅಂತ ಹೇಳ್ತಿದ್ದಾರೆ ಸರ್. ಇಲ್ಲೇ ಉಣಿ ಸಿಂಹರಾಜದಲ್ಲಿ ಕೇಳಕ್ ಹೋದ್ರೆ ಕೊಟ್ಟಿದ್ದು ವಿದ್ಯಾರ್ಥಿಗಳು ಅಂತ ಹೇಳ್ತಾರೆ ಸರ್. ನಾವು ಇಲ್ಲಿ ಯಾರು ವಿದ್ಯಾರ್ಥಿಗಳು, ಇಲ್ಲಿ ವಿದ್ಯಾರ್ಥಿಗಳಿಗೆ ಏನೂ ಕೇಳಕ್ಕೆ ಇಲ್ಲಾರಂಗಾಗಿಬಿಟ್ಟ ಸರ್. ನಮಗೆ ನಾವು ನಿನ್ನೆ ರಾತ್ರಿ 12 ಊಟ ಮಾಡಿದ್ದೀವಿ ಸರ್, ಯಾರು ನಮ್ಗೆ ಆಡೋ ಸರ್ ಇಲ್ಲ ಸರ್. ಇಲ್ಲಿ ಇಲ್ಲಿ ಹೇಳಕ್ ಹೋದ್ರೆ ನಾವು ಏನ್ಲೇ ಮಕ್ಕಳು ಏನು ಬರೀ ನಮ್ದೇ ಕಾಟ ಮಾಡ್ತಾರೆ ಅಂತಿದ್ದಾರೆ ಸರ್. ಹೇಳಿ ಹೇಳಬೇಕು ನೋಡಿ ಸರ್. ಮಕ್ಕಳಿಗೆ ಶಾಲಾ ಬಟ್ಟೆಯನ್ನು ಸಹ ನೀಡಿಲ್ಲ. ಇನ್ನು ವರ್ಷ ಮುಗಿಯುತ್ತಾ ಬಂದರೂ ವಸ್ತ್ರದ ಭಾಗ್ಯವೂ ದೊರೆತಿಲ್ಲ. ಕಿತ್ತು ಹೋಗಿರುವ ಬೆಡ್ಗಳು, ವಿದ್ಯುತ್ ಸಂಪರ್ಕವಿಲ್ಲ, ನೀರಿನ ವ್ಯವಸ್ಥೆಯೂ ಇಲ್ಲ. ರಾತ್ರಿಯಾದರೆ ವಿಪರೀತ ಸೊಳ್ಳೆಗಳ ಕಾಟ. ಇನ್ನು ತಿನ್ನುವ ಆಹಾರವಂತೂ ಪಶು ಪಕ್ಷಿಗಳಿಗೆ ನೀಡುವ ಹಾಗೆ ಮಾಡುತ್ತಾರೆ. ಹೀಗೆ 10 ಹಲವು ಸಮಸ್ಯೆಗಳಿಂದ ರೋಸಿ ಹೋದ ಮಕ್ಕಳು 2 ದಿನಗಳ ಕಾಲ ಊಟವನ್ನ ಬಿಟ್ಟು ವಾರ್ಡನ್ ಮತ್ತು ಪ್ರಿನ್ಸಿಪಾಲರನ್ನು ವರ್ಗಾವಣೆ ಮಾಡಬೇಕು. ಇದಲ್ಲದೆ ಮಕ್ಕಳಿಗೆ ಪ್ರವಾಸಕ್ಕೆ ಸರ್ಕಾರದಿಂದ ಕರೆದುಕೊಂಡು ಹೋಗಲು ನಿಯಮವಿದ್ದರೂ 2,500 ರು ತೆಗೆದುಕೊಂಡಿದ್ದಾರೆ. ಇದಲ್ಲದೆ ಸರಿಯಾದ ರೀತಿಯಲ್ಲಿ ಆಹಾರವನ್ನು ಪೂರೈಕೆ ಮಾಡುವುದರ ಬದಲು ಕಳಪೆ ಪ್ರಮಾಣದ ಆಹಾರವನ್ನು ಪೂರೈಕೆ ಮಾಡುತ್ತಾರೆ. ವಾರ್ಡ್ನರು ಸರಿಯಾಗಿ ಬರುವುದಿಲ್ಲ, ನಮಗೆ ಸೌಕರ್ಯಗಳನ್ನು ಒದಗಿಸಬೇಕೆಂದು ಮಕ್ಕಳ ಒತ್ತಾಯವಾಗಿದೆ. ಕೆಂಬಾವಿ ಮುರಾರ್ಜಿ ಶಾಲೆ ಇರತಕ್ಕಂಥ ಪ್ರಿನ್ಸಿಪಾಲ್ ವಾರ್ಡನ್ ಇಬ್ಬರು ಅಳಿಯ ಮಾವಂದಿರಾಗಿರ್ತಾರೆ. ಕಳೆದ 7 ವರ್ಷದಿಂದ ಅವರಿಬ್ಬರು ಇಲ್ಲೇ ಮಾಡ್ತಿರ್ತಾರೆ, ಕೆಲಸ ಮಾಡ್ತಿರ್ತಾರೆ. ಅವರದು ಮೂಲತಃ ಗದಗ ಜಿಲ್ಲೆಯಲ್ಲಿ ಇರಬೇಕಾದ FDC ನೌಕರಿ ಮಾಡೋಂಥ, ಇವತ್ತು 2 ಹಾಸ್ಟೆಲ್ಗಳಲ್ಲಿ ವಾರ್ಡನ್ ಚಾರ್ ತೊಗೊಂಡು ಅವ್ರು ಯಾವ ರೀತಿ ಅಂದರೆ ಒಂದು ಸರ್ವಾಧಿಕಾರಿ ಧೋರಣೆ, ರಾಜ್ಯದಲ್ಲಿರುವ ಎಲ್ಲ ಮುರಾರ್ಜಿ ಶಾಲೆಗೆ ಒಂದು ಕಾನೂನಾದರೆ ಕೆಂಬಾವಿಯಲ್ಲಿರುವ ಮುರಾರ್ಜಿ ಶಾಲೆಗೆ ಒಂದು ಕಾನೂನು ಅನ್ನುವ ರೀತಿಯಲ್ಲಿ ನಡೆದಿದ್ದಾರೆ. ಅವರಿಬ್ಬರು ಹಳೆಯ ಮಾವ ಕೂಡಿ ನಮ್ಮದೇ ಒಂದು ರಾಜ್ಯ, ನಮ್ಮದೇ ಒಂದು ಸರ್ಕಾರ ಅನ್ನುವ ನಿಟ್ಟಿನಲ್ಲಿ ನಡೆದಿದೆ. ಇದ್ರ ಬಗ್ಗೆ ನಾನು ಹಲವಾರು ಬಾರಿ ಕ್ರೈಸ್ ಅವರಿಗೆ ಹೋಗಿ ಮನವಿ ಪತ್ರ ಕೊಟ್ಟು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳ್ರಿ ಅಂತ ಮನವಿ ಪತ್ರ ಕೊಟ್ಟು ಬಂದರು. ಕಳೆದ 1.5 ವರ್ಷದಿಂದ ಕೊಟ್ಟು ಬಂದರೂ ಕೂಡ ಅವ್ರ ಮ್ಯಾಗೆ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದೇ ರೀತಿ ಇವರು ಕ್ರಮ ಕೈಗೊಳ್ಳದೆ ಮುಂದುವರೆದಿದ್ದೇ ಆದಲ್ಲಿ ನಮ್ಮ ಸಂಘಟನೆ ಮತ್ತು ಪಾಲಕರು ವಿದ್ಯಾರ್ಥಿಗಳ ಜೊತೆಗೂಡಿ ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನೊಂದು ಅಲ್ಲಿ ಇರ್ತಕ್ಕಂಥವು ಸರಿಯಾಗಿ ಊಟದ ವ್ಯವಸ್ಥೆ ಇಲ್ಲ, ವಿದ್ಯಾರ್ಥಿಗಳಿಗೆ ಇರಲು ವಸತಿ ವ್ಯವಸ್ಥೆ ಸರಿ ಇಲ್ಲ, ಮತ್ತು ಅಲ್ಲಿ ಫ್ಯಾನ್ಗಳಿಲ್ಲ. ಸಂಪೂರ್ಣವಾಗಿ ಅಲ್ಲಿ ಏನು ಮೂಲ ಸೌಕರ್ಯಗಳು ಇರಬೇಕು, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಮೂಲ ಸೌಕರ್ಯಗಳ ನೀರಿನ ಟ್ಯಾಂಕರ್ ಪ್ರತಿ 6 ತೊಳಿತಾರೋ ವರ್ಷಕ್ಕೆ ತೊಳಿತಾರೋ, ಆ ನೀರು ಕುಡಿಯಲು ಯೋಗ್ಯವೇ ಅಲ್ಲ ಟ್ಯಾಂಕ್ನಾಗ ಬರೋ ನೀರು. ಮತ್ತು ಕೈ ತೊಳೆಯಲು ಟ್ಯಾಂಕ್ ಇಟ್ಟಿದ್ದಾರೆ, ಅಲ್ಲಿ 2 ವಿದ್ಯಾರ್ಥಿಗಳು ಬಿದ್ದು ಆಲ್ರೆಡಿ ತಲೆ ತೂತು ಹಾಕ್ಕೊಂಡು ಅವರಿಗೆಲ್ಲ ಗಾಯಗಳಾಗಿವೆ. ಮಕ್ಕಳಿಗೆ ಸಮವಸ್ತ್ರ ಅಂತೂ ಈ ವರ್ಷದಿಂದ ಬಂದೇ ಇಲ್ಲ ಅಂತ ಹೇಳ್ತಾರೆ. ಕೇಳಿದರೆ ಅವ್ರು ಕಳೆದ 4 ವರ್ಷಗಳಿಂದ ಇದೇ ರೀತಿ 1 ಇನ್ನೊಂದು ವರ್ಷಕ್ಕೆ ಕೊಟ್ಟಕೇಶನ್ 1 ಎತ್ತಿ ಹಾಕೋದೇ ಇವ್ರ ಪದ್ಧತಿಯಾಗಿದೆ, ಸಿಸ್ಟಮ್. 1 ಕಿಟ್ ಕೊಡದೆ 2 ತಿಂಗಳಿಗೆ ಕೊಟ್ಟಕೇಶನ್ ಆ 1 ತಿಂಗಳು ಕಿಟ್ ಎತ್ತಿ ಹಾಕೋದೇ ಇವ್ರ ಕೆಲಸ. ಕಳೆದ ಇವರಿಬ್ಬರು ಕೂಡಿಕೇಶನ್ ಸುಮಾರು ಕೆಂಬಾವಿ ಮುರಾರ್ಜಿ ಶಾಲೆ 50 ಮೇಲೆ ಅಕ್ರಮ ಸಿಗುತ್ತಾರೆ, ಅವ್ಯವಹಾರ ಮಾಡಿರ್ತಾರೆ ಇವರಿಬ್ಬರು ಅಳಿಯ ಮಾವ ಸೇರಿ. ಆ 50 ಅವ್ರು ಏನು ಮಾಡಿದ್ದಾರೆ ಇದುವರೆಗೂ ಸಂಪೂರ್ಣ ತನಿಖೆ ಮಾಡಿ ಅವರಿಬ್ಬರ ಮೇಲೆ ಕ್ರಮ ಕೈಗೊಳ್ಳಬೇಕು, ತಕ್ಷಣದಿಂದಲೇ ಅವರನ್ನು ಅಮಾನತುಗೊಳಿಸಬೇಕು. ನನ್ನ ಹೆಸರು ಶ್ರೀಶೈಲ್ ಕಾಚಾಪುರ. ಒಟ್ಟಿನಲ್ಲಿ ಸರ್ಕಾರದ ಬಡ ಮಕ್ಕಳಿಗೆ ಸಹಾಯವಾಗಲಿ ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಾಕಷ್ಟು ಹಣ ಮುರಾರ್ಜಿ ಶಾಲೆಗಳಿಗೆ ಅನುದಾನವಾಗಿ ನೀಡಲಾಗುತ್ತಿದೆ. ಆದರೆ ವಸತಿ ನಿಲಯಗಳ ಮೇಲ್ವಿಚಾರಕರು ಹಾಗೂ ಅಧಿಕಾರಿಗಳ ಬೊಕ್ಕಸಕ್ಕೆ ಹಾಕಿಕೊಂಡು ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಹಾಗೆ ಮಕ್ಕಳ ಸ್ಥಿತಿಯಾಗಿದೆ. ಇನ್ನು ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಬಗೆಹರಿಸುವ ಮೂಲಕ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿದೆ.
ವ್ಯಕ್ತಿಗಳ ಜೊತೆಗೂಡಿ ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನೊಂದು ಅಲ್ಲಿ ಈ ಒಂದು ಅವ್ಯವಸ್ಥೆ ಕಂಡಿರುವಂತದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ತಹಶೀಲ್ದಾರ್ ಅವರು ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸುರೇಶ್ ಅಂಕಲಗಿ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನಮಸ್ತೆ ಸುರೇಶ್ ಅವರು. ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ. ಏನು ಮೊರಾಜಿ ಶಾಲೆಯಲ್ಲಿ ಈ ತರ ಒಂದು ಮೂಲಭೂತ ಸೌಕರ್ಯಗಳು ಇಲ್ಲದೆ ಮಕ್ಕಳಿಗೆ ಸರಿಯಾದ ಊಟ ಇಲ್ಲ, ಅಲ್ಲಿ ಮಲಗಕ್ ವ್ಯವಸ್ಥೆ ಇಲ್ಲ, ನಿಮಗೆ ತಲುಪಿದ್ಯಾ ಈ ಸುದ್ದಿ? ಹಾ ತಲುಪಿದೆ ಮೇಡಮ್. ನಿನ್ನೆ ಅಷ್ಟೆಲ್ಲ ಆಯ್ತು, ಸೋಶಿಯಲ್ ವೆಲ್ಫೇರ್ ಅವರು ಚೆಕ್ ಮಾಡ್ಕೊಂಡು ಬಂದಿದ್ದಾರೆ. DSW ಅವರು ಹೇಳಿದ ಪ್ರಕಾರ ನಿನ್ನೆ ಸಮವಸ್ತ್ರ ಮತ್ತೆ ಇದು ಶುಚಿ ಸಂಭ್ರಮ ಅಂತ ಒಂದು ಸ್ಕಿಟ್ ಇರುತ್ತೆ ಮೇಡಮ್, ಅದು ಇದು ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಸ್ಥೆ ಡೈರೆಕ್ಟ್ ಬೆಂಗಳೂರಿನ ಕಂಟ್ರೋಲ್, ಒಂದು ಸೀನಿಯರ್ ಕೆಎಸ್ ಆಫೀಸರ್ ಅಲ್ಲಿಂದ ಕಂಟ್ರೋಲ್ ಆಗುತ್ತೆ. ಇದು ಡ್ರೆಸ್ ಏನಾಗಿದೆ ಮೇಡಮ್ ಅಂತ ಸ್ಟೇಟಿಗೆ ಲೇಟ್ ಆಗಿದೆ ಅಂತ ಸಲ ಸ್ವಲ್ಪ ಟೆಂಡರ್ ಏನೋ ಸಮಸ್ಯೆ ಲೇಟ್ ಆಗಿದೆ ಅಂತ ನೋಡಿ. ಬಹುಶಃ ಕಿತ್ತು ಹರಿದು ಹೋಗಿ ಅಲ್ಲಿಗೆ ಪ್ರಾಣಿಗಳು ಕೂಡ ಮಲಗಲಿಕ್ಕೆ ಸಾಧ್ಯವಾಗದಿರತಕ್ಕಂತ ಬೆಡ್ಗಳನ್ನ ಮಕ್ಕಳಿಗೆ ಕೊಟ್ಟಿದ್ದೀರಿ. ಆ ಊಟದ ವ್ಯವಸ್ಥೆ ನೋಡಿದ್ರು ಕೂಡ ಅತ್ಯಂತ ಕಳಪೆ ಮಟ್ಟದ ಊಟದ ವ್ಯವಸ್ಥೆಗಳು, ಮಕ್ಕಳು ಹೇಗೆ ಇರ್ಲಿಕ್ಕೆ ಸಾಧ್ಯ ಅಂತ. ಅಲ್ಲ ಇದಕ್ಕೆ ಏನಾಗಿದೆ ವ್ಯವಸ್ಥೆಗಳು? ಈಗ ಹಣ ಸಾಕಷ್ಟು ಪ್ರಮಾಣದಲ್ಲಿ ಬರುತ್ತೆ ವಸತಿ ಶಾಲೆಗಳಿಗೆ, ಸರ್ಕಾರದ ಹಣ ಬಂದ್ರೂ ಕೂಡ ಅದೆಲ್ಲ ಉಪಯೋಗ ಆಗದ್ರೇನೆ, ವ್ಯಯ ಮಾಡಿದ್ರೇನೆ, ಅಪವ್ಯಯ ಆಗ್ತಾ ಇದೆಯಾ ಅಂತ. ಹಾಗೇನಿಲ್ಲ ಸರ್, ಆಕ್ಚುಲಿ ಅದು ಇವತ್ತು ರಿಪೋರ್ಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ ಸರ್ ನಮ್ಮ ಸೋಶಿಯಲ್ ವೆಲ್ಫೇರ್ ಎಡಿ ಅವರು. ನಾನು ಡಿಸ್ಟ್ರಿಕ್ಟ್ ಸೋಶಿಯಲ್ ವೆಲ್ಫೇರ್ ಜೊತೆ ಮಾತಾಡಿದ್ದೀನಿ ಸರ್. ಅವರು ನಮ್ಗೆ ನಿಮ್ಗೆ ಸರಿಯಾಗಿ ಗೊತ್ತಿಲ್ವಾ ಅಥವಾ ನಿಮ್ಗೆ ಇವಾಗಷ್ಟೇ ಗೊತ್ತಾಗಿ ಇದ್ರ ಬಗ್ಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ವಾ ಹೇಗೆ? ಇಲ್ಲ ಗೊತ್ತಿದೆ ಗೊತ್ತಿದೆ, ಗೊತ್ತಾಗಿದೆ. ನಾನು ನಿನ್ನೆ ಹೋಗಿದ್ದೆ ನಿನ್ನೆ. ನಾನು ಏನಂತ ಹೇಳಿದ್ರೆ ಅವ್ರ ಪರಿಸ್ಥಿತಿ, ಮಕ್ಕಳ ಪರಿಸ್ಥಿತಿ ನೋಡಿದ್ರೆ ಅವ್ರ ತಂದೆ ತಾಯಿಗಳು ಏನಂತ ತಿಳ್ಕೋಬೇಕು. ಸರ್ಕಾರದಿಂದ ಅಷ್ಟು ರೀತಿಯಾಗಿ ಅನುದಾನ ಕೊಡ್ತಾ ಇದ್ರು, ಮಕ್ಕಳಿಗೆ ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ತುಂಬಾ ಕೋಪ ಬರುವಂತ ಸಂಗತಿನೇ ಇದು. ನೀವ್ ಯಾವ ರೀತಿಯಾಗಿ ರಿಯಾಕ್ಷನ್ ತಗೋತೀರ ಇವಾಗ? ನಾನು ನಾಳೆ ಹೋಗಿ ವಿಸಿಟ್ ಕೊಡ್ತೀನಿ ಮ್ಯಾಮ್. ನಾನು ಒಂದ್ಸಲ ನಾಳೆ ಭೇಟಿ ನೀಡಿ ನೀವು ವಿಸಿಟ್ ಕೊಡೋ ಸೇರಿ, ವಿಸಿಟ್ ಆದ ನಂತರ ನೆಕ್ಸ್ಟ್ ಸ್ಟೆಪ್ ಏನ್ ಆಗ್ಬೇಕು ಅಲ್ಲಿ? ನಾನು ಏನೇನು ವಸ್ತುಸ್ಥಿತಿ ಏನಿದೆ ನಾನು ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಮಾಡ್ತೀನಿ ಸರ್. ಖಂಡಿತ ಇದು ಪ್ರೋಸೆಸ್ ಏನಿರುತ್ತೆ, ನೀವು ಒಬ್ಬ ತಹಸೀಲ್ದಾರ್ ವಿಸಿಟ್ ಕೊಡ್ತೀರಿ, ಅಲ್ಲಿ ಆಗಿರ್ತಕ್ಕಂತ ಪರಿಸ್ಥಿತಿಯನ್ನ ಗಮನಿಸಿ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಮಾಡ್ತೀರಿ, ಅದೆಲ್ಲವೂ ಕಾನೂನು ಪ್ರಕಾರವಾಗಿ ಕಡತಗಳಲ್ಲಿ ನಡ್ಕೊಂಡು ಹೋಗ್ತಕ್ಕಂತ ಮಾದರಿಗಳು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದ್ರಲ್ಲಿ ಅನುಭವಿಸಿರ್ತಕ್ಕಂತ ಮಕ್ಕಳಿಗೆ ತಕ್ಷಣವೇ ಪರಿಹಾರ ಏನು ಮಾಡ್ಲಿಕ್ಕೆ ಸಾಧ್ಯ, ಅಥವಾ ಹಿಂದೆ ಆಗಿರ್ತಕ್ಕಂತ ಅವ್ಯವಹಾರದ ಹಣವನ್ನ ತಿಂದಿರ್ತಕ್ಕಂತ ಶಿಕ್ಷಕರು ಮತ್ತೊಬ್ಬರದ್ರೆ ಅವರಿಂದ ಕಕ್ಕಿಸ್ಬಿಟ್ಟು ಇಮ್ಮಿಡಿಯೇಟ್ ಆಗಿ ಅಲ್ಲಿ ಇದು ವ್ಯವಸ್ಥೆಯನ್ನ ಮಾಡಿ, ಬೆಡ್ ಇಲ್ಲ ಖಂಡಿತ. ನಿಮ್ಮ ಒಂದು ಎಸ್ ಎಸ್ ಅನ್ನೋ ಆನ್ಸರ್ ಏನಿದೆ ಅದು ಬೇಗ ಭರವಸೆ ಆಗದೆ ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದ.